ದೈವ ಅನುಕೂಲಿಸಿದರೆ ದೇವರು ಸಹಿತ ಮಾನವನ ಅಡಿಯಾಳಾಗಿ ದುಡಿಯುತ್ತಾನನ್ನುವ ಮಾತು ಸುಳ್ಳಲ್ಲ. ಸಾವಿತ್ರಿಯನ್ನು ನನ್ನ ಪ್ರೇಮ ಪಂಜರದ ಬಿಗಿದಪ್ಪಿ ಅವಳಿಂದ ಸಾಕಷ್ಟು ಹಣದ ರಾಶಿಯನ್ನು ಬರಮಾಡಿಕೊಳ್ಳುತ್ತಿರುವ ನನಗೆ ತನ್ನ ಸತಿ ಸಹೋದರನನ್ನು ಹೊರದೂಡಿದ ಆ ಸದಾನಂದನ ಕೈಯಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಕೊಡುವೆ ಭಿಕ್ಷಾ ಪಾತ್ರೆ. ಆದರೆ ಇದುವರೆಗೂ ನಾನು ಬಯಸಿದ ನನ್ನ ಮುದ್ದು ಪಕ್ಷಿ ಶಾರದೆ ನನ್ನ ಪ್ರೇಮ ಪಂಜರದ ಅರಿಗಿಳಿಯಾಗುವ ಅವಕಾಶವೇ ಸಿಗದಂತಾಗಿದೆ. ಇದಕ್ಕೆ ಇನ್ನಾವ ಉಪಾಯ ಹುಡುಕಬೇಕೆನ್ನುವ ವಿಚಾರವೇ ಹೊಳೆಯದಂತಾಗಿದೆ ಈ ಮಧುಕರಣ ಮೆದುಳಿಗೆ. ಓ, ಯಾರಲ್ಲಿ ಕಟ್ಟಿಗೆ ಹೊರೆ ಹೊತ್ತು ಬಳಕುತ್ತಾ ಬರುತ್ತಿರುವ ಸುಂದರ ತರುಣಿ ಯಾರಿರಬಹುದು? ಅವಳೇ ನನ್ನ ಮುದ್ದಿನ ಅರಗಿಣಿ ಶಾರದೆ. ಬರಲಿ, ಬದಿಗೆ ನಿಂತು ಬಲೆ ಬೀಸಿಯೇ ಬಿಡುವೆ. ನಿಲ್ಲು, ತಲೆ ಭಾರವಾದ ಕಟ್ಟಿಗೆ ಹೊರೆ ಚಲ್ಲು. ಯಾರು ಈ ಕಾಮಣದಿ ಸೊಲ್ಲು? ಯಾರು ನೀನು? ನಾನು ಯಾರೆಂಬುದನ್ನು ಅರಿಯಲಾರೆ ಶಾರದೆ. ತಲೆಯ ಮೇಲಿರುವ ಕಟ್ಟಿಗೆ ಹೊರೆಯನ್ನು ಒಗೆದು ನಿನ್ನ ಮಬ್ಬು ಗಣ್ಣಿನ ಪರೆಹರಿದು ಪ್ರೇಮ ಕಾಮದ ಕಂತೆರೆದು ನೋಡು ನಾನು ಯಾರೆಂಬುದು. ಚಾಂಡಾಲ ದಿನಕರ, ಏ ಪಾಪಿ, ನಿನ್ನದೇಕೆ ಇಲ್ಲಿ ಪ್ರವೇಶ? ಲೇ ಶಾರದೆ, ಈ ಮಧುಕರನು ನಿನ್ನಂತ ಸುಂದರ ತರುಣಿಯರೊಂದಿಗೆ ಪ್ರಣಯ ದಾಟವಾಡುತ್ತಾ ಪ್ರವೇಶಿಸುವ ಸ್ಥಳ ಒಂದೂ ಉಳಿದಿಲ್ಲ. ಈ ನಿನ್ನ ಸುಂದರಾಕೃತಿಯ ದೇಹದ ಮೇಲೆ ಬಹುದಿನದಿಂದಲೂ ಎನ್ನ ಮನದಾಸೆ ಮೂಡಿದೆ. ಅಂತೆಯೇ ಇಂದು ಈ ಸ್ಥಳದಲ್ಲಿ ನಮ್ಮಿಬ್ಬರ ದೇಹಾಲಿಂಗನದ ಸಮಯವು ಕೂಡಿ ಬಂದಿದೆ. ಸುಮ್ಮನೆ ಕಾಲ ವಿಳಂಬ ಮಾಡದೆ ಕೊಟ್ಟು ಬಾ ಈ ಮಧುಕರಣ ಬಾ. ಬಾಯಿ ಮುಚ್ಚು ಕತ್ತೆ. ಏ, ಮತ್ತೊಬ್ಬರ ಮನೆ ಮುಂದೆ ದಿನಕರ್ಮದ ಎಂಜಲನ್ನು ತಿನ್ನುವ ನಾಯಿ ನೀನು. ಅವರ ಮನೆ ಬಾಯಿ ಕಾಯೋದಕ್ಕೆ ಕಾಯಿ ತಕ್ಕಂತ ನಾಯಿ. ನಿನ್ನಂತವರ ದುರಂಗದ ದರ್ಪದ ಮಾತು ನನ್ನ ಮುಂದೆ ತೋರಿಸಬೇಡ. ನನ್ನ ದರ್ಪ ದುರಹಂಕಾರದ ಬಾಯಿಯನ್ನು ಬಂದ್ ಮಾಡಲು ಆ ಚತುರ್ಮುಖ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಬಹುದಿನದಿಂದಲೂ ಹೆಣೆಯುತ್ತಾ ಬಂದಿರುವೆ ನಿನಗಾಗಿ ನನ್ನ ಪ್ರೇಮ ಜಾಲ ಕೂಡಿ ಬಂದಿದೆ. ಇಂದು ನೀನು ನನ್ನವಳಾಗುವ ಕಾಲ. ಇನ್ನು ನಿನ್ನ ನಪ್ಪಿ ಆಲಂಗಿಸಿ ತೀರಿಸಿಕೊಳ್ಳುವೆನು ನನ್ನ ಛಲ. ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ತಿಳ್ಕೊಂಡು ಬಾಯಿಗೆ ಬಂದ ಹಾಗೆ ಮಾತಾಡ್ದೆ ನಿಜವಾದ್ರೆ ನಿನ್ನ ಪರಿಣಾಮ ಚೆನ್ನಾಗಿರೋದಿಲ್ಲ. ಪತಿರತೆ ಹೆಣ್ಣಿನ ಮೇಲೆ ಸೀಲಹನ್ನ ಮಾಡಲು ಕೈ ಹಾಕಿ ಮುಂದೆ ಬಂದಿರುವೆಲ್ಲ ನಾಚಿಕೆಯ ಜನ್ಮಕ್ಕೆ. ಪತಿರತೆ ಹೆಣ್ಣನ್ನು ಕೆಣಕಿ ಪಾಪದ ಕೊಳವೆಯಲ್ಲಿ ಬಿದ್ದು ಸಾಯಬೇಡ. ಪಾಪ ಪುಣ್ಯ ಪುರಾಣದ ಪುಟಗಳನ್ನು ತೆರೆಯದುರು ನನ್ನೆದುರು. ನೀನು ಇಂದು ನನ್ನ ಮಾತಿನಂತೆ ನನ್ನವಳಾದರೆ ನಿನ್ನನ್ನು ಸಿರಿ ಸಂಪತ್ತಿನ ಶಿಖರದ ಮೇಲೆ ಕುಳಿರಿಸಿ ಸುಖ ಸಾಮ್ರಾಜ್ಯಕ್ಕೆ ಮಹಾರಾಣಿಯನ್ನಾಗಿ ಮಾಡುವೆ. ಏನೋ ಏನೋ ಬೋಳಿದ ನೀನು ಸಿರಿ ಸಂಪತ್ತು. ಅಯ್ಯೋ ಪಾಪಿ ನನ್ನ ಮಗನೇ, ಆ ನಿನ್ನ ಸಿರಿ ಸಂಪತ್ತು ನನಗೆ ಯಾವ ಲೆಕ್ಕಕ್ಕೆ ಸಮಾಧಾನೋ? ಆ ನಿನ್ನ ಸಿರಿ ಸಂಪತ್ತನ್ನು ವಿಚಾರ ಮಾಡುವ ಮುನ್ನ ನಾನು ನಿನ್ನ ಮಿತ್ರನ ಮಾಡದೆ ಅನ್ನೋದು ಚೆನ್ನಾಗಿ ನೆನಪಿಟ್ಕೊಂಡು ಬಂದ ನನಗೆ ಸುಖ ಹೊರಟು ಹೋಗೋ ಇಲ್ಲಿಂದ. ನಾನಿಟ್ಟ ಗುರಿ ಮುಟ್ಟುವ ತನಕ ಹಠ ಬಿಡದ ಸಾಧಿಸುವ ಮಧುಕರಿವನು. ನಿನಗೆಂದು ನಿನ್ನ ಮಾತಿನಂತೆ ಒಪ್ಪಿ ದಾರಿ ಬಿಟ್ಟು ಕೊಡಲಿಕ್ಕೆ ನಾನೇನು ಬುದ್ಧಿಗೇಡಿಯಲ್ಲ. ಶಾರದೆ, ಕಿವಿ ಗೊತ್ತು ಕೇಳಿಲ್ಲಿ, ಬಿಡಿಸಿ ಹೇಳಬೇ ಕಾಮುಕರ ನಿತ್ಯ ಚೆಲ್ಲಾಟದ ಚಿತ್ರವನ್ನು ಚೆಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ ಹೆಂಡತಿಯ ಮೇಲೆ ಕಣ್ಣಿಟ್ಟ ಕಾಮುಕರಷ್ಟಿಲ್ಲ.
ಅಣ್ಣನ ಹೆಂಡತಿಯನ್ನೇ ಮೋಹಿಸಿ ರವಿಸಿದ ಮಂದಿ ಎಷ್ಟಿಲ್ಲ. ಮಲತಾಯಿಯು ತನ್ನ ಕಾಮ ತೃಪ್ತಿಗಾಗಿ ಮಗನೊಂದಿಗೆ ಕಾಮ ಕ್ರೀಡೆಯಾಡಿದ ಹೆಣ್ಣು ಗೊತ್ತಿಲ್ಲ. ಹೆಂಡತಿಯ ಮೇಲೆ ಕಣ್ಣಿಟ್ಟು ಗೆಳೆಯನ ಬಾಳನ್ನೇ ಬರಿದು ಮಾಡಿದ ಬಣ್ಣ ಗಂಟಸರೆಷ್ಟಿಲ್ಲ. ಒಂದೇ ಎರಡೈ ಈ ರೀತಿ ಗೊತ್ತು ಗುರಿ ಇಲ್ಲದೆ ಕಾಮದ ಹೊತ್ತಿಗೆ ಸಿದ್ಧವಾಗುತ್ತಿರುವಾಗ ನೀನಾರೋ ನಾನಾರೋ, ನೀನು ನನ್ನ ಮಿತ್ರನ ಹೆಂಡತಿಯೂ ಅಲ್ಲ, ಆ ಮೋಹ ಮಮತೆಯೂ ನನ್ನಲ್ಲಿ. ಸುಮ್ಮನೆ ಇಂದು ನನ್ನ ಮಾತಿಗೆ ಒಪ್ಪದಿದ್ದರೆ ಇದು ಈ ಚಾಟಿ ಏಟಿಗೆ ತುತ್ತಾಗವೇ ಜೋಕೆ. ಈ ನಿನ್ನ ಚಾಟಿ ಏಟು ವಜ್ರಕಾಯದಂತಿರುವ ಈ ಪತಿರತೆಯ ಮೇಲೆ ಹೂವಿನ ಮಳೆ ಸುರಿದಂತೆ. मछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून का वास्ते. ನೀನು ಕರೆದ ತಕ್ಷಣ ಓಡಿ ಬಂದು ನಿನ್ನ ಮುಂದೆ ಸೆರಗು ಹಾಕಿ ಬೀಳೋದಕ್ಕೆ ನಾನೇನು ಬೀದಿಯಲ್ಲಿ ಬಿದ್ದಿರೋ ಹೆಣ್ಣಲ್ಲ ಕಣೋ. ನಿನ್ನಂತ ಪಾಪಾತ್ಮನ ಕರಗಳಿಗೆ ನಾನೆಂದು ಸಿಗೋದಿಲ್ಲ ಅಂತ ಚೆನ್ನಾಗಿ ನೆನಪಿಟ್ಕೋ. ಇವೆಲ್ಲ ಶೋಕ ಸಂತಪ್ತಳಾದ ಬಾಳೆಯ ಹೃದಯ ಕಾರಂಜಿಯಿಂದ ಪುಟಿಯುವ ತುಂತುರು ಹನಿಗಳು. ಈ ತುಂತುರು ಹನಿಗಳಿಗೆ ಕರಗದು ಈ ಮಧುಕರನ ಕಲ್ಲೆದೆ. ಶಾರದೆ, ಆ ಕಂತು ಹರನು ಊರಿಗಣ್ಣನೊಂದು ಪಡೆದ ಮುಕ್ಕನನಾಗಿದ್ದರೆ ನಾನು ಕಾಮದ ಕಣ್ಣನ್ನೊಂದು ಪಡೆದ ಮುಕ್ಕ. ಇಂದು ಹಠ ಬಿಡದೆ ಸಾಧಿಸುತ್ತಿರುವ ನಿನ್ನ ಛಲಕ್ಕಾಗಿ ಅನುಭವಿಸುವ ಈ ಮಧುಕರನ ಚಾಟಿ. ಅಲ್ಲ ಮಧುಕರಲ್ಲ ಅಲ್ಲೇ ನೀನ ಕತ್ತಿನ ಕರೆಯಲಿ ಬರೇ ಇಂತ ಉರುಣ್ಗಿಲೆ ಉರ್ಕೊಂತ ಬಂದಲ್ಲಿ ಸರಳ ಬಿಟ್ಟು ಹೋದಿ ಬೇಷ ಆತ. ಇಲ್ಲ ಅಂದ್ರೆ ಕತ್ತರಲೆ ಹೊಟ್ಟಿನ ಹಾಕ ಹೊರದಾಕ್ತೀನಿ. ಹೌದಲ್ಲ ಪಾರಿ? ಮರ್ಯಾದೆಸ್ರು ಹೆಣ್ಣು ಮಕ್ಕಳು ಕೆಡ್ಸಾಕೊಂಡು ಈ ನಮ್ಮನೆ ಒಳಗಂತೆ ನಾಚಿಕೆ ಬರ್ತೀರಿ ಜನ್ಮಕ್ಕ. ಸರಿ ಆ ಕಡೆ ಪರದೇಶಿ ಪರದೇಶಿ ಸರಿ ಆ ಕಡೆ. ಲೇ, ಈ ಮಧುಕರನನ್ನು ಕೆಣಕಿ ಉಳಿದವರಾರು ಇಲ್ಲ ಈ ಜಗದಲ್ಲಿ. ಸುಮ್ಮನೆ ಹೊರಟು ಹೋಗುವಿರೋ ಅಥವಾ ಈ ಬರಸಿಡಿಲಿನ ಬಡತ ಕೆಳಗುಡುವಿರೋ? ಹೋಗ್ಲಿ ಸುಳ್ಯಾರ ಹೆಣ ಹೊರವನ ಸರಳ ಬಿಟ್ಟು ಹೋದಿ ಬೇಷ ಆತ. ಇಲ್ಲಾಂದ್ರೆ ಎಳ್ಕೊಂಡು ಹೋಗಿ ಗಿಡಕ್ಕೆ ಕಟ್ಟಿ ನಿನ್ನ ಮಣಕಾಲ ಕಡ್ದಾನೆ. ಹೌದಲ್ಲ ಪಾರಿ? ಮತ್ತೆ ಹೆಚ್ಚಿಗೆ ಉಚ್ಚರಿಸಿದ್ದೆ ಆದರೆ ನುಚ್ಚು ನೂರಾಗುವವು ನಿಮ್ಮ ಬಾಳಿನ ಕಟ್ಟಡ. ಇರಲಿ, ಈ ಸಮಯದಲ್ಲಿ ಹೋಗುವೆ. ಮುಂದೆ ನಿಮ್ಮಿಬ್ಬರ ಸಮಾಚಾರ ನೋಡಿಕೊಳ್ಳುತ್ತೇನೆ. ಸೋಮ ಹೋಗ ಪರದೇಶಿ, ನಮ್ಮ ಭಕ್ ಬರ್ಲೆ ಬಡಿಲಿ. ಸೋಮ ಹೋಗೋ ಬಿಳ್ಳೆ ಬಿಳ್ಳೆ ಪಾರಿ ನೋಡ್ಕೊತವನ. ಲೇ ಹೋಗ್ಲೇ ನನ್ನ ಅಂಗಡಿ ಮುಂದೆ ಬಿದ್ದಂತ ಮಗನವನ್ನ. ಅಲ್ರಿ ಅವರ ಯಾರಿ ನೀವು? ಇಷ್ಟೊತ್ನಾಗ ಯಾಕೆ ಒಬ್ಬರ ಬರಕ್ ಹೋದ್ರಿ? ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ದೇವರಪ್ಪ ನೀವು. ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ಅಯ್ಯೋ ಇರ್ಲಿ ಬಿಡ್ರಿ, ನಾವ್ ಯಾರು ಗೊತ್ತೈತಿ ನಿಮ್ಗ? ನಿಮ್ಮ ಮನೆ ಕರ್ಕೊಂಡು ಕೆಲಸ ಮಾಡ್ತಿದ್ನಲ್ಲ ಮೊದಲ, ಅವನ ಮಗಳು ಪಾರಿ. ಇವರು ನಮ್ಮ ಲವರ್. ನೋಡ್ರಿ ಹೆಂಗೈತಿ ನನ್ನ ಪೀಸ್. ಇದು ಜೋಡಿ ತುಂಬಾ ಚೆನ್ನಾಗಿದೆ ಅಮ್ಮ. ಪರಮ್ಮ ಬಾಯಿಲಿ. ಯಾಕೆ? ನೀನು ನಮ್ಮ ಮನೆಗೆ ಬಂದಾಗ ತುಂಬಾ ಚಿಕ್ಕವಳಿದ್ದೆ. ದೊಡ್ಡಕ್ಕೆ ಏನ್ರಿ? ಹೌದ್ರಿ, ಬಾಳ ದೊಡ್ಡ ಕೈ ಹೇಳ್ರಿ. ಊಟಕ್ಕೆ ಹಾಕ್ಸಿದ್ರಲ್ರಿ ಯಾವಸರಿಗೆ ಒಂದು ಒಟ್ಟಿಗೆ. ಹೌದ್ರಿ, ಗುಡಿ ಇವನ್ನ ಕರ್ಕೊಂಡು ಹೋಗಿ ಬಂದ. ನಾನು ತುಂಬಾ ಹಠ ಮಾಡಿ ನಮ್ಮ ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದ್ರೆ ಇವಾಗ ಬೆಳೆದು ದೊಡ್ಡವಳಾಗಿದ್ದೆಲ್ಲ ಗುರ್ತು ಸಿಗ್ಲಿಲ್ಲ. ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ಆ ದೇವ್ರು ನಿಮ್ಮಿಬ್ಬರು ಚೆನ್ನಾಗಿಟ್ಟಿರ್ಲಮ್ಮ. ಏನ್ ಚೆನ್ನಾಗಿರ್ಬೇಕು, ಮದುವೆನಾಗೋವಲ್ಲ ನಮ್ದು ಇನ್ನೂರಿಗೆ. ಆದ್ರೂ ಮದುವೆ ಅಂತ ಬರಿಗೆಟ್ಟ ಹೇಳಕತ್ತೀವಿ ಇಬ್ರು. ನಾನು ಮಾಡಿಸ್ತೀನಿ, ತಲೆ ಕೆಡಿಸ್ಕೊಬೇಡಿ. ಇರ್ಲಿ ಬಿಡಿ, ನೀನು ಶೀಲ ಉಳಿಸಿದಕ್ಕೆ ಒಂದು ಪುಣ್ಯ ಕೊಟ್ಕೋ. ಫಿಕ್ಸ್ ನೋಡು. ಓಕೆ ಓಕೆ ಬಾ ಹೋಗೋಣ. ಅವರ ಬರ್ರಿ, ನಮ್ಮ ಮನೆಗೆ ಹೋಗೋಣ ಬರ್ರಿ. ಅಯ್ಯೋ ಅವರ ತಡ್ರಿ, ಬರ್ದಾನಿ ಹೆಣ ಆಗಿನ ಹೊರಸ್ರಿ ನಿಮ್ಗೆ. ಅಲ್ಲ ಪಾರಿ, ಹಂಗೇನ ಆಗಿದ್ರ ಇಷ್ಟೊತ್ತಿಗೆ ಊರಾಣ ಮಂದಿ ಎಲ್ಲ ಕೂಡಿ ಮಾರಿ ಮ್ಯಾಗಿನ ನನ ಹೊಡ್ತಿದ್ರ ಸಾಕ್ ನಡಿ ದೊಡ್ಡವ್ರ ಎದ್ರಂಗ್ ಮಾತಾಡಬಾರ್ದ. ಕಟ್ಟಿಗೆ ಹೊತ್ಕೊ ಮೊದಲ. ನೀನ್ ಯಾಕೆ ಹೊರ್ತೀಯ? ನನ್ ಮೇಲೆ ಹೊರಸು, ನಾನು ಹೊತ್ಕೊಂಡು ಬರ್ತೀನಿ. ಸೋಮ ನಡೆ ಹೆಂಗ ನಿಂತ ನೋಡಿದು. ಭಾಳ ಭಾರ ಮಾಡ್ತೀಯಮ್ಮ. ಇರ್ಲಿ ಬಿಡಿ, ಬೋಟೇಜ್ ಇಲ್ಲೇ ಐತ್ ಮಗ್ಲ. ಬಾ